ಸುಮಲತಾ ವಿರುದ್ಧ ಸಚಿವ ಡಿಸಿ ತಮಣ್ಣ ಗರಂ ಆಗಿದ್ದಾರೆ. ಸಂಬಂಧಿ ಅಂಬರೀಶ್ ಕುಟುಂಬದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಮದ್ದೂರಿನ ಕುಳಗೆರೆಯಲ್ಲಿ ಕಾಮಗಾರಿಗೆ ಚಾಲನೆ ನೀಡುವಂತಹ ಸಂದರ್ಭದಲ್ಲಿ ಅವರು ಕಿಡಿಕಾರಿದ್ದಾರೆ. ಸುಮಲತಾ ಅಂಬರೀಶ್ ಅವರ ವಿರುದ್ಧ ಸಚಿವ ಡಿಸಿ ತಮ್ಮಣ್ಣ ಗರಂ ಆಗಿರುವಂತದ್ದು. ಅಂಬರೀಶ್ ಸಂಬಂಧಿ ಕುಟುಂಬದ ವಿರುದ್ಧನೇ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಮದ್ದೂರಿನ ಕುಳಗೆರೆಯಲ್ಲಿ ಕಾಮಗಾರಿಗೆ ಚಾಲನೆಯನ್ನ ನೀಡುವಂತಹ ಸಂದರ್ಭದಲ್ಲಿ ಅವರು ಕಿಡಿಕಾರಿರುವಂತದ್ದು ಸಂಬಂಧಗಳಿಗೆ ಬೆಲೆನೇ ಇಲ್ಲದಂತಾಗಿದೆ. ರಾಜಕೀಯಕ್ಕೋಸ್ಕರ ಅಂಬರೀಶ್ ಶಾಸಕರು ಸಚಿವರಾಗಿ ಕೆಲಸವನ್ನ ಮಾಡಿದ್ದಾರೆ. ಈ ವೇಳೆ ಸಾಕಷ್ಟು ಜನರು ಅವರ ಮನೆಗೆ ಹೋಗಿದ್ದಾರೆ. ಈ ಅಮ್ಮ ಎಷ್ಟು ಜನ ಸಾಮಾನ್ಯರನ್ನ ಮಾತಾಡಿಸಿದ್ದಾರೆ ಅಂತ ಪ್ರಶ್ನೆಯನ್ನ ಹಾಕಿದ್ದಾರೆ ಡಿಸಿ ತಮ್ಮಣ್ಣ ಅವರು. ವಾಗ್ದಾಳಿಯನ್ನು ನಡೆಸುವಂತಹ ಬರದಲ್ಲಿ ಎಷ್ಟು ಜನಕ್ಕೆ ಒಂದು ಗ್ಲಾಸ್ ಕುಡಿಯಲು ನೀರನ್ನ ಕೊಟ್ಟಿದ್ದಾರೆ, ಯಾವರಪ್ಪ ಏನಪ್ಪ ನಿನ್ ಸಮಸ್ಯೆ ಅಂತ ಕೇಳಿದ್ದಾರ ಸುಮಲತಾ ಅಂಬರೀಶ್ ಅವರು. ಈಗ ಅಂಬರೀಶ್ ಹೆಸರು ಹೇಳಿಕೊಂಡು ಉದ್ಧಾರದ ಮಾತನಾಡ್ತಿದ್ದಾರೆ ಅಂತ ತೀವ್ರವಾಗಿನ ವಾಗ್ದಾಳಿಯನ್ನ ನಡೆಸಿದ್ದಾರೆ ಸುಮಲತಾ ಅಂಬರೀಶ್ ಅವರು. ಬಣ್ಣದವರ ಮಾತಿಗೆ ಜನರು ಬೆರಗಾಗುವುದು ಬೇಡ, ಸಮಾಜದ ಬಗ್ಗೆ ಚಿಂತನೆ ಮಾಡುವರನ್ನ ಗೆಲ್ಲಿಸಲು ಕರೆಯನ್ನ ನೀಡಿದ್ದಾರೆ. ಬಣ್ಣದ ಮಾತಿಗೆ ಬರಗಾದ್ರೆ ಸರ್ವನಾಶ ಗ್ಯಾರಂಟಿ ಅಂತ ಡಿಸಿ ತಮ್ಮಣ್ಣ ಅವರು ಮಾತನಾಡಿದ್ದಾರೆ. ರೈತರ ಮಗನಾದ ನಿಖಿಲ್ ರನ್ನ ಈ ಬಾರಿ ಆಯ್ಕೆ ಮಾಡುವಂತೆ ಕ್ಷೇತ್ರದ ಮತದಾರರಿಗೆ ಸಚಿವ ಡಿಸಿ ತಮ್ಮಣ್ಣ ಮನವಿಯನ್ನ ಮಾಡಿದ್ದಾರೆ. ಏನ್ ಹಾಕ್ಬೇಕು ನಿನ್ ಚರ್ಚಾಭಿಪ್ರಾಯ ಏನ ಅಂತ ಕೇಳಿದ್ರು. ಇವತ್ ಬಂದು ಹೆಸರು ಹೇಳ್ಕೊಂಡು ಬಂದು ನಾನೇನು ಉದ್ಧಾರ ಮಾಡ್ಲಿಕ್ಕೆ ಬಂದ್ರೆ ಎಲ್ಲೇ ಒಂದು ಬೆಂಗಳೂರು ಬಂದು ಅವ್ರು ಏನು ಉದ್ಧಾರ ಮಾಡಿದ್ರು ಇದನ್ನ ನೀವೆಲ್ಲ ಯೋಚನೆ ಮಾಡ್ರು. ಯಾರಿಗೆ ಈ ಸಮಾಜದ ಬಗ್ಗೆ ಕಳಕಳಿ ಇದೆ, ಯಾರಿಗೆ ಈ ಸಮಾಜದ ಬಗ್ಗೆ ಚಿಂತನೆ ಇದೆ, ಯಾರು ರೈತರ ಬಗ್ಗೆ ಸದಾ ಚಿಂತನೆ ಮಾಡ್ತಾರೆ, ರೈತರಿಗೆ ಕಷ್ಟ ಆದ್ರೆ ನನಗೆ ಕಷ್ಟ ಬಂದಿದೆ ಅಂತ ಹೇಳಿ ಬರುತ್ತಾರೆ, ಅಂತವನ್ನ ನೀವು ಇಟ್ಕೊಂಡು ನೀವು ಇದು ಮಾಡ್ಬೇಕೆ ಹೊರತು ಎಲ್ಲೋ ಬಣ್ಣ ಜೀವನಕ್ಕೆ ಬಣ್ಣಾಗಿ ನಮ್ಮ ಯುವಕರು ಏನಾದ್ರು ದಾರಿ ತಪ್ಪಿದ್ರೆ ಖಂಡಿತ ನಮ್ಮ ಸರ್ವನಾಶಕ್ಕೆ ನಾವೇ ಕಾರಣ ಆಗ್ಲಿ. ಯಾಕೆಂದ್ರೆ ನೀವು ಮತದಾರ ಬಂದುಗಳು, ನೀವು ಈ ಕ್ಷೇತ್ರದ ಈ ಜಿಲ್ಲೆಯ ಜನರ ಹಳೆ ಬರ ಬರೆಯುವಂತವ್ರು ನೀವು. ಇದೆಲ್ಲದರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಎಸ್ ರಾಘವೇಂದ್ರ. ಅಂಬರೀಶ್ ಅವರು ಇದ್ದಂತಹ ಸಂದರ್ಭದಲ್ಲಿ ಅವರ ಜೊತೆನೆ ಓಡಾಡ್ಕೊಂಡಿದ್ದಂಥವರು ಡಿ ಸಿ ತಮ್ಮಣ್ಣ ಅವರು, ಇವತ್ತು ಅವರ ಫ್ಯಾಮಿಲಿ ವಿರುದ್ಧನೇ ಈ ರೀತಿಯಾಗಿ ಮಾತನಾಡ್ತಾರಲ್ಲ, ಏನ್ ಕತೆ ಇದು ಅಂತ? ಹೌದು ಪುತ್ರಿ, ಏನೀಗ ಇವತ್ತಿನ ಒಂದು ಘಟನೆಯನ್ನು ನೋಡ್ತಾ ಇದ್ರೆ ಏನು ಸುಮಲತಾ ಅವರ ರಾಜಕೀಯ ಎಂಟ್ರಿಯಿಂದ ನಿಜಕ್ಕೂ ಕೂಡ ಈಗ ಅಂಬರೀಶ್ ಕುಟುಂಬ ಹಾಗೂ ಏನು ಸಚಿವ ತಮ್ಮನವರ ಕುಟುಂಬ ನಡುವೆ ಇದ್ದಂತ ಒಂದು ಸಂಬಂಧ ಈಗ ಹದಗೆಟ್ಟಿದೆ ಅಂತಲೇ ಹೇಳ್ಬೋದು. ಯಾಕೆಂದ್ರೆ ಈಗ ಸಿಎಂ ಪುತ್ರ ನಿಖಿಲ್ಗಾಗಿ ಈಗ ತಮ್ಮನ್ನ ಸಚಿವರಾಗಿಟ್ಕೊಂಡು ಈಗ ಅಂಬರೀಶ್ ಕುಟುಂಬದ ವಿರುದ್ಧ ಈಗ ವಾಗ್ದಾಳಿ ನಡೆಸಿದ್ದಾರೆ. ಅಂಬರೀಶ್ ಇರುವಂತೂ ಕೂಡ ಅವರ ಕುಟುಂಬದಲ್ಲೇ ಒಂದು ಸಂಸ್ಥೆ ಸದಸ್ಯನಾಗಿ, ಜೊತೆಗೆ ಅವರ ಒಂದು ಸಂಬಂಧಿಯಾಗಿದ್ದಂತೆ ಇವರು ಅಂಬರೀಶ್ ಜೊತೆ ಓಡಾಡ್ಕೊಂಡಿದ್ರು. ಅಂಬರೀಶ್ ಹೋದ ನಂತರ ಈಗ ಏನು ಈಗ ಅವರು ಸುಮಾರು ರಕ್ತ ಸುಮಲತ ರಾಜಕೀಯವಾಗಿ ಎಂಟ್ರಿಯನ್ನು ಕೊಡ್ತಿದ್ದಂಗೆ ಈಗ ಅವರ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಜೊತೆಗೆ ಅಂದ್ರೆ ಏನು ಅಂಬರೀಶ್ ಮನೆಗೆ ಹೋಗಿದ್ದಂತ ಸಂದರ್ಭದಲ್ಲಿ ಈ ಅಮ್ಮ ಹೋಗಿ ಎಷ್ಟು ಜನರನ್ನು ಬಂದಂತ ಸಾಮಾನ್ಯ ಜನರನ್ನ ಮಾತಾಡಿಸಿದ್ರು, ಜನರ ಕಷ್ಟಗಳನ್ನ ಕೇಳ್ತಿದ್ರು, ಅವ್ರು ಯಾರ ಹೆಸರು ಅಂತ ಕೇಳ್ತಿದ್ರು. ಆದ್ರೆ ಈಗ ಈ ಅಮ್ಮ ಅಂಬರೀಶ್ ಸತ್ತ ನಂತರ ಅವರ ಹೆಸರು ಹೇಳ್ಕೊಂಡು ಮಂಡ್ಯವನ್ನ ಉದ್ಧಾರ ಮಾಡ್ತೀನಿ ಅಂತ ಬಂದು ಮತ್ತೆ ಜನರ ಬಳಿ ಒಂದು ಭಾವನಾ ತೂಕ ಮಾತಾಡ್ತಾ ಇದ್ದಾರೆ. ಹೀಗಾಗಿ ಇವರನ್ನ ಯಾರೂ ನಂಬಬೇಡಿ, ಮಂಡ್ಯದ ಮಣ್ಣಿನ ಮಗನಾಗಿರುವಂತಹ ಕುಮಾರಸ್ವಾಮಿ ಪುತ್ರವನ್ನ ನಿಖಿಲ್ ರವರ ಕೈ ಹಿಡಿಬೇಕು. ಯಾಕಂದ್ರೆ ನಿಖಿಲ್ ರವರು ಈಗಾಗಲೇ ಕೂಡ ಸಾಕಷ್ಟು ಸ್ವಚ್ಛತೆ ಓಡಾಡ್ಕೊಂಡಿದ್ದಾರೆ. ಹೀಗಾಗಿ ಅವರನ್ನ ಒಂದು ಬೆಂಬಲಿಸುವ ಮೂಲಕ ಮಂಡ್ಯದ ಜನ ಸಮಾಜದ ಚಿಂತನೆ ಮಾಡುವಂತ ಅಭಿವೃದ್ಧಿಯನ್ನ ಕೈ ಹಿಡಿಬೇಕು. ಮಾತನಾಡುವಂತ ಬರದಲ್ಲಿ ಬಣ್ಣದವರ ಮಾತಿಗೆ ಜನರು ಬೆರಗಾಗ್ಬೇಡಿ ಅಂತ ಹೇಳಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು. ಹಾಗಾದ್ರೆ ಫಿಲಂ ಇಂಡಸ್ಟ್ರಿಯಲ್ಲಿ ಇಲ್ವಾ ಅವ್ರು ಬಣ್ಣ ಹಾಕ್ತಿಲ್ವಾ, ಅವ್ರನ್ನ ಮಾತ್ರ ಬೆಂಬಲಿಸಬೇಕಂತ? ಒಂದು ಕಡೆ ಅವರು ಬಣ್ಣದವರ ಮಾತಿಗೆ ಬೆರಗಾಗ್ಬೇಡಿ ಅನ್ನೋ ಮೂಲಕ ಏನು ಕಳೆದ ಒಂದು ಮೂರ್ನಾಲ್ಕು ಚುನಾವಣೆಗಳಲ್ಲಿ ಮಂಡ್ಯದಲ್ಲಿ ಹೆಚ್ಚಾಗಿ ಜಾಸ್ತಿ ಚಿತ್ರರಂಗದವ್ರನ್ನ ಕೈ ಹಿಡಿದ್ರೆ ಏನು ಅಂಬರೀಶ್ ಇರ್ಬೋದು ಅಥವಾ ರಮ್ಯಾ ಇರ್ಬೋದು, ಮತ್ತೆ ಈಗ ಎಲ್ಲರೂ ಕೂಡ ಚಿತ್ರರಂಗದಿಂದ ಬಂದಿದ್ರು. ಆದ್ರೆ ಈಗಲೂ ಕೂಡ ಈಗ ಅವರನ್ನ ಟೀಕಿಸುವ ಬದಲು ಅವರು ಈಗ ಅಭ್ಯರ್ಥಿ ಆಗಿರುವಂತ ನಿಖಿಲ್ ಚಿತ್ರರಂಗದಿಂದ ಬಂದು ಅನ್ನೋ ಮಾತುಗಳನ್ನ ಮರೆತು ಈಗ ಬಣ್ಣದವರ ಮಾತಿಗೆ ಬೆರಗಾಗ್ಬಿಡಿ ಅಂತ ಹೇಳಿದ್ರೆ, ಆದ್ರೂ ಕೂಡ ಅವರು ಸಮರ್ಥಿಸ್ಕೋದು ಏನಂದ್ರೆ ನಿಖಿಲ್ ರವರನ್ನ ಕೈ ಇಡಬೇಕು. ಯಾಕಂದ್ರೆ ಈಗ ಸಿಎಂ ಆಗಿದ್ದಾರೆ, ಸಿಎಂ ಆಗಿದ್ಕೊಂಡು ಅವರ ತಂದೆ ಇದ್ದಂತ ಅಭಿವೃದ್ಧಿ ಕೆಲಸಗಳನ್ನ ಇವರು ಕೂಡ ಕೈ ಜೋಡಿಸಿದ ಮಾತುಗಳ ಮೂಲಕ ಚಿತ್ರರಂಗದವರು ಬೇಡ ಅನ್ನೋ ಮಾತುಗಳನ್ನ ಹೇಳ್ತಿರುವಂತದ್ದು ಪುತ್ರಿ. ಓಕೆ, ಥ್ಯಾಂಕ್ ಯು ರಾಘವೇಂದ್ರ ನಿಮ್ಮೆಲ್ಲ ಮಾಹಿತಿಗಾಗಿ.